ಗೈಸ್, ಸೊ ಫೈನಲ್ ಆಗಿ ನೀವಿದ್ದೀರಾ ಕರ್ನಾಟಕದಲ್ಲೇ ಇರೋ ಕೊಪ್ಪಳದ ಎಂ ಜಿ ಆರ್ ನ ಬಿಗ್ಗೆಸ್ಟ್ ಸ್ಟೋರ್ ಹತ್ತಿರ. ನಮ್ ಸ್ಟೋರ್ ಲೊಕೇಶನ್ ಬಂದ್ಬಿಟ್ಟು ಹೊಸಪೇಟ್ ರೋಡ್ ಎಂ ಪಿ ಗಾರ್ಡನ್ ಅಪೋಸಿಟ್ ಇರೋದು ಎಂ ಜಿ ಆರ್ ನ ಬಿಗ್ಗೆಸ್ಟ್ ಸ್ಟೋರ್. ಸೊ ನಾನ್ ನಿಮ್ಗೆ ಇವತ್ತು ನಮ್ಮ ಎಂ ಜಿ ಆರ್ ಸ್ಟೋರ್ ನ ಟೂರ್ ಮಾಡಿಸ್ಲಿಕ್ಕೆ ಹೋಗ್ತಾ ಇದೀನಿ. ನಮ್ ಸ್ಟೋರ್ ಯಾವ ತರ ಇದೆ ಮತ್ತೆ ಏನೇನೆಲ್ಲ ಪಾಯಿಂಟ್ಸ್ ಇದಾವೆ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತೀನಿ, ಬನ್ನಿ. ಸೊ ಗೈಸ್, ಫಸ್ಟ್ ಒಳಗಡೆ ಬಂದ ತಕ್ಷಣ ನೋಡ್ಲಿಕ್ಕೆ ಸಿಗ್ತಾ ಇರೋದು ಸೆಲ್ಫಿ ಪಾಯಿಂಟ್. ನೀವು ಫೋನ್ ಬೈ ಮಾಡಿದಾಗ ಒಂದು ಸೆಲ್ಫಿ ಪಾಯಿಂಟ್ ನಾವು ಮಾಡಿದೀವಿ. ಎರಡು ಸೆಲ್ಫಿ ಪಾಯಿಂಟ್ ನೋಡ್ಲಿಕ್ಕೆ ಕಾಣ್ತಾ ಇರೋದು. ಸೊ ಇದು ಏನಿದೆಯಲ್ಲ, ಪೇಂಟಿಂಗ್ ಮಾಡಿರೋದ ಫೀಲ್ ಇದೆ. ಇದು ಪೇಂಟಿಂಗ್ ಅಲ್ಲ, ಪೋಸ್ಟರ್ ನ ಅಪ್ಲೈ ಮಾಡಿ ಇದೊಂದು ಸೆಲ್ಫಿ ಪಾಯಿಂಟ್ ಆಗಿರೋದು. ತುಂಬಾ ಲೋ ಬಜೆಟ್ ಅಲ್ಲಿ ಆಗ್ತಾ ಇನ್ ಕೇಸ್ ನೀವು ಕೂಡ ಏನಾದ್ರೂ ನಿಮ್ ಸ್ಟೋರ್ ಆಗಿರ್ಬೋದು, ಬಿಸ್ನೆಸ್ ಪರ್ಪಸ್ ಗೆ ಈ ಸ್ಟಿಕರ್ಸ್ ನ ಯೂಸ್ ಮಾಡ್ಬೋದು. ತುಂಬಾನೇ ಲೋ ಬಜೆಟ್ ಪ್ರೈಸ್ ಅಲ್ಲಿ ನಿಯರ್ ಬೈ ವೆಂಡರ್ಸ್ ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಆಲ್ ಸಿಗುತ್ತೆ. ಸೊ ಮುಂದ್ಗಡೆ ಬಂದು ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತೀನಿ ಟೆಕ್ಸ್ಚರ್ ತರ ಕಾಣ್ತದೆ. ಇದು ಜಸ್ಟ್ ಒಂದು ಪೋಸ್ಟರ್ ಆಗಿರುತ್ತೆ. ಓಕೆ, ಸೆಲ್ಫಿ ಪಾಯಿಂಟ್ ನೋಡಾಯ್ತು. ಸೊ ಇವಾಗ ಹೋಗೋಣ ನಾವು ಆಕ್ಸೆಸರೀಸ್ ಪಾಯಿಂಟ್ ನ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಆಕ್ಸೆಸರೀಸ್ ಅಲ್ಲಿ ನಮ್ಮ ಹತ್ರ ಈ ಒಂದು ಲುಕ್ ಇರುತ್ತೆ. ಆಕ್ಸೆಸರೀಸ್ ಕೌಂಟರ್ ಅಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇರ್ತೀವಿ, ಗಿವ್ ಅವೇ, ಹಾಗೇನೆ ಕಾಂಬೋ ಆಫರ್ಸ್ ಅಲ್ಲಿ ಹ್ಯೂಜ್ ಡಿಸ್ಕೌಂಟ್ ಸಿಗ್ತಾ ಇರುತ್ತೆ. ವಾಚಸ್ ಮತ್ತೆ ಇಯರ್ ಬೋಡ್ಸ್ ಮೇಲೆ ಸಿ ಆಪಲ್ ಇಯರ್ ಸಿಗ್ತವೆ. ಹಾಗೆ ಆಕ್ಸೆಸರೀಸ್ ಕೌಂಟರ್ ನಾವು ಸಿಂಪಲ್ ಆಗಿ ಮಾಡಿದ್ದೀವಿ, ಯಾಕಂದ್ರೆ ಬ್ಯಾಕ್ ಸೈಡ್ ಸ್ಪೇಸ್ ಕೂಡ ನಿಮ್ಗೆ ಸೇವ್ ಆಗುತ್ತೆ. ಸೊ ಈ ತರ ಕೌಂಟರ್ಸ್ ಸುಮಾರು ಕೌಂಟರ್ ನೋಡಿರ್ತೀರಾ, ಲೈಕ್ ಕೌಂಟರ್ಸ್ ಅಲ್ಲಿ ಸ್ಪೇಸ್ ಬಹಳ ತಿಂದಿರುತ್ತೆ. ಈ ತರ ಕೌಂಟರ್ ಮಾಡಿದಾಗ ಮೇಲೆ ನೀವು ಗ್ಲಾಸ್ ಬಿಟ್ರೆ ನಿಮಗೆ ಸ್ಪೇಸ್ ಬಹಳ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ಸ್ ಕೂಡ ರಿಫ್ಲೆಕ್ಟ್ ಆಗ್ತವೆ ಈ ತರ ಕೌಂಟರ್ಸ್ ಅಲ್ಲಿ. ಮತ್ತೆ ಆಕ್ಸೆಸರೀಸ್ ಪಾಯಿಂಟ್ಸ್ ಯಾವಾಗಲೂ ಈ ತರ ಹೈ ಪಿಚ್ ಅಲ್ಲಿ ಇರ್ಬೇಕು. ಹೈ ಪಿಚ್ ಅಲ್ಲಿ ಇದ್ರೆ ನೀವು ಶೋ ಮಾಡ್ತಾ ಇರೋ ಪ್ರಾಡಕ್ಟ್ ಪ್ರತಿಯೊಂದು ಕಸ್ಟಮರ್ ಗೆ ಕಾಣುತ್ತೆ. ಅಂದ್ರೆ ಜೋ ದಿಕ್ತಾ ಹೇ ವೈ ಬಿಕ್ತಾ ಹೇ ಮಾರ್ಕೆಟ್ ಮೇ ಅನ್ನೋ ತರ. ಓಕೆನಾ, ಸೊ ಮೇಲ್ಗಡೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೇಲ್ಗಡೆ ಪಿಚ್ ಅಲ್ಲಿ ಇಡ್ರಿ. ನಾವು ಪ್ರತಿಯೊಂದು ಪ್ರಾಡಕ್ಟ್ಸ್ ಆಗಿರ್ಬೋದು, ನಿಮ್ಗೆ ಯಾವುದೇ ಸ್ಟೋರ್ ಆಗಿರಲಿ, ಆ ಸ್ಟೋರ್ ಅಲ್ಲಿ ನೀವು ಪ್ರಾಡಕ್ಟ್ಸ್ ನ ಹೈಲೈಟ್ ಆಗಿ ತೋರಿಸ್ಬೇಕು. ಏನ ನೀವು ಕಸ್ಟಮರ್ ಗೆ ತೋರಿಸ್ತಿರಲ್ಲ ಅದೇ ಕಸ್ಟಮರ್ ಕೇಳೋದು ಅಂತಾನೆ ಹೇಳ್ಬೋದು. ಓಕೆ, ಆಕ್ಸೆಸರೀಸ್ ಪಾಯಿಂಟ್ ನ ಒಂದು ಲುಕ್ ಈ ತರ ಇತ್ತು. ಇದು ಓನ್ಲಿ ಫಾರ್ ಕೇಸಸ್ ಮಾಡಿದ್ದೀನಿ. ಅದೇ ತರನಾಗಿ ನೆಕ್ಸ್ಟ್ ನೋಡ್ ಬನ್ನಿ. ಸೊ ಬ್ಯಾಕ್ ಗ್ರೌಂಡ್ ವಾಲ್ ಅಲ್ಲಿ ನಾವೊಂದು ಇಮೇಜ್ ನ ಹಾಕಿದೀವಿ. ಕಸ್ಟಮರ್ ಏನಾದ್ರೂ ನಮ್ಮ ಸ್ಟೋರ್ ಒಳಗೆ ವಾಕಿಂಗ್ಸ್ ಆದಾಗ ಅವ್ರಿಗೆ ಬೋರಿಂಗ್ ಫೀಲ್ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ವಾಲ್ ಪೋಸ್ಟರ್ ಹಾಕಿದ್ವಿ. ಈ ವಾಲ್ ಪೋಸ್ಟರ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿ ಕಾಣ್ತಾ ಇದೆ, ಫೈಂಡ್ ದ ಮಿಸ್ಸಿಂಗ್ ಮಾಡೆಲ್ ಅಂಡ್ ಟೇಕ್ ಅ ಸೆಲ್ಫಿ ಅಂಡ್ ಟ್ಯಾಗ್ಸ್. ಇದು ಡಿಫ್ರೆಂಟ್ ಕೈಂಡ್ ಆಫ್ ಆಕ್ಟಿವಿಟೀಸ್ ಅಂತ ಕಸ್ಟಮರ್ ಗೆ ಫೀಲ್ ಆಗುತ್ತೆ. ಯಾವ ಮಿಸ್ಸಿಂಗ್ ಮಾಡೆಲ್ ಅಂತ ಹೇಳ್ಬಿಟ್ಟು ನೀವು ಕೂಡ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಇವಾಗಲೇ ಕಮೆಂಟ್ ಮಾಡಿ ಯಾವ ಮಾಡೆಲ್ ಮಿಸ್ಸಿಂಗ್ ಮಾಡೆಲ್ ಆಗಿದೆ. ಫೈಂಡ್ ದ ಮಿಸ್ಸಿಂಗ್ ಮಾಡೆಲ್. ಹಾಗೆ ನೆಕ್ಸ್ಟ್ ಒಂದು ಐಫೋನ್ ಲೇಟೆಸ್ಟ್ 15 series ನ ಒಂದು ಪೋಸ್ಟ್ ಹಾಕಿದ್ದೀನಿ. ಓಕೆ, ಹಾಗೇನೆ ನೋಟಿಸ್ ಬೋರ್ಡ್ ಕೂಡ ಸ್ಟೋರ್ ಇಟ್ಟಿದ್ವಿ. ಬೇಸ್ ಏನಾದರೂ ನೀವು ಕಸ್ಟಮರ್ಸ್ಗೆ ಏನಾದರೂ ಸಜೆಷನ್ ಕೊಡಬೇಕಾದ್ರೆ ಇಲ್ಲ ಏನಾದರೂ ಒಂದು ಇನ್ಫಾರ್ಮೇಶನ್ ಹೇಳಬೇಕಾದ್ರೆ ಕಸ್ಟಮರ್ಸ್ಗೆ ಇದು ನೋಡ ಆಕರ್ಷಣೆ ನಿಮಗೆ ನಾನು ಇವಾಗ ತೋರಿಸ್ತೀನಿ. ಲೈಕ್ ಬ್ಯಾಕ್ ಡೋರ್ ಮೇನ್ ಕೌಂಟರ್, ಇದು ಒಂದು ಬಿಗ್ಗೆಸ್ಟ್ ಕೌಂಟರ್. ಒಂದು ವ್ಯೂ ತಗೊಳ್ಳಿ ಈ ಕೌಂಟರ್ ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಡೌನ್ ಸೈಡ್ ಅಲ್ಲಿ ನೋಡ್ತಾ ಇದ್ರ ಈ ತರ ರೋಲ್ ತರ ಕಾಣ್ತಾ ಇಟ್ಕೊಂಡ್ರೆ ಇದೇ ತರ ಬಿಗ್ ಇದು ಕೌಂಟರ್ ಇರೋ. ಈ ತರ ಕೌಂಟರ್ ಕಸ್ಟಮರ್ಸ್ ಪರ್ಚೇಸ್ ಮಾಡಿದಾಗ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಅಥವಾ ಕಸ್ಟಮರ್ ಜೊತೆ ನಾವು ಇಂಟ್ರಾಕ್ಟ್ ಮಾಡ್ಲಿಕ್ಕೆ ಈ ಒಂದು ಕೌಂಟರ್ ನಾವು ಸೆಂಟರ್ ಅಲ್ಲಿ ಐಲ್ಯಾಂಡ್ ತರ ಮಾಡಿದ್ದೀವಿ. ಇದು ಒಂದು ಬಿಗ್ ಕೌಂಟರ್, ಹಾಗೇನೆ ಇನ್ನೊಂದು ಸೈಡ್ ಅಲ್ಲಿ ಕಾಣ್ತಾ ಇರೋದು ಐಲ್ಯಾಂಡ್. ಈ ಒಂದು ಐಲ್ಯಾಂಡ್ ರೌಂಡ್ ಶೇಪ್ ಅಲ್ಲಿ ಏನಕ್ಕೆ ಮಾಡಿದ್ರು ಅಂದ್ರೆ ಕಸ್ಟಮರ್ ಇನ್ ಕೇಸ್ ನಮ್ಮ ಸ್ಟೋರ್ ವಾಕಿಂಗ್ಸ್ ಆದಾಗ ಅವರಿಗೆ ಒಂದು ಚಾರ್ಜಿಂಗ್ ಪಾಯಿಂಟ್ಸ್ ಆಗಿರ್ಬೋದು, ಚಾರ್ಜಿಂಗ್ ಪಾಯಿಂಟ್ಸ್, ಚಾರ್ಜಿಂಗ್ ಸಾಕೆಟ್ಸ್ ಮಾಡಿದ್ದೀವಿ ಇಲ್ಲಿ. ಕಸ್ಟಮರ್ ಸೈಡ್ ಆಗಿ ಅದೇನು ಆ ಪ್ರಾಡಕ್ಟ್ನ ಫ್ಯೂಚರ್ಸ್ ಆಗಿರ್ಬೋದು, ಪ್ರಾಡಕ್ಟ್ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಅವ್ರು ಎನ್ಕ್ವೈರಿ ಆಗಿರ್ಬೋದು, ಚೆಕ್ ಮಾಡ್ಕೊಂಡು ಆಗಿರ್ಬೋದು. ಇದರಲ್ಲಿ ಅವರು ಈ ಎರಡು ಐಲ್ಯಾಂಡ್ ಒಳಗಡೆ ಮಾಡ್ಬೋದು. ಇಲ್ಲೊಂದು ಇರೋದು ಐಲ್ಯಾಂಡ್, ಈ ಐಲ್ಯಾಂಡ್ ಅಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಇವಾಗ ನಾನು ನಿಮ್ಗೆ ಕ್ಯಾಶ್ ಕೌಂಟರ್ ಅಂತ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಕ್ಯಾಶ್ ಕೌಂಟರ್ ಅಲ್ಲಿ ಮೇನ್ ಪಾಯಿಂಟ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ ಫೋಟೋ ವಾಲ್ ಪೋಸ್ಟರ್ಸ್ ಅಂದ್ರೆ ವಾಲ್ ಸಕ್ಸಸ್ಫುಲ್ ಜರ್ನಿಯ ಒಂದು ವಾಲ್ ಫೋಟೋಸ್ ನ ನಾವು ಪೋಸ್ಟ್ ಮಾಡಿದ್ವಿ. ಫಸ್ಟ್ ನಾನು ನಿಮಗೆ ಮೆಂಟರ್ ಅಂತ ಇದೆಯಲ್ಲ,
ಸೊ ಫಸ್ಟ್ ಫೋಟೋ ಮೆಂಟಲ್ ಅಂದ್ರೆ ಏನೇ ಒಂದು ನೀವು ನಿಮ್ ಲೈಫ್ ಅಲ್ಲಿ ಸಕ್ಸಸ್ ಕಾಣ್ಬೇಕಂದ್ರೆ ಫಸ್ಟ್ ಮೇನ್ ಥಿಂಗ್ ಮೆಂಟರ್ ಇದ್ರೇನೆ ನಿಮ್ಮ ದಾರಿ, ಮತ್ತೆ ನೀವು ಏನ್ ಪರ್ಪಸ್ ಗೆ ಬಿಸ್ನೆಸ್ ಮಾಡ್ತಾ ಇದ್ರ, ಮತ್ತೆ ಏನ್ ಪರ್ಪಸ್ ಅಲ್ಲಿ ನೀವು ನೆಡ್ತಾ ಇದ್ದೀರಾ ಅನ್ನೋದು ಮೇನ್ ಆಗುತ್ತೆ. ನಿಮ್ಮ ಮೆಂಟರ್ ನ ನೀವು ಯಾವತ್ತೂ ಮರಿಬಾರ್ದು. ಮೆಂಟರ್ ಜೊತೆಗೇನೆ ಕನೆಕ್ಟಿವಿಟಿ ಅಲ್ಲಿ ಇರಬೇಕು, ಆ ಮೆಂಟರ್ ನ ಗೈಡ್ನೆಸ್ ನ ತಗೊಂಡು ಮುಂದೆ ಬರಿಬೇಕು. ಸೊ ನನ್ನ ಮೆಂಟರ್ ಹಾಗಾಗಿ, ಸೊ ಫಸ್ಟ್ ಪೋಸ್ಟ್ ಅಲ್ಲಿ ನೋಡ್ತಾ ಇದ್ದೀರಾ, ಅವರು ನನ್ನ ಫಸ್ಟ್ ಮೆಂಟರ್ ಆಗಿರ್ತಾರೆ. ಹಾಗೇನೆ ಸೆಕೆಂಡ್ ಫೋಟೋ ಅಲ್ಲಿ ಕಾಣ್ತಾ ಇರೋದು, ಇವರು ಕೂಡ ಒಂದು ಗ್ರೇಟ್ ಮೆಂಟರ್ ಅಂತಾನೆ ಹೇಳ್ಬೋದು. ಮೆಂಟರ್ ಅಂದ್ರೆ ನಿಮಗೆ ದಾರಿ ತೋರಿಸಿ ಸರಿ ದಾರಿಯಲ್ಲಿ ನಡೆಸಿದವರು ಅಂತಾನೆ ಹೇಳ್ಬೋದು. ಸೊ ಅವರಿಂದ ನಾನು ಸುಮಾರು ಕಲ್ತಿದ್ದೀನಿ. ನಾನು ಇವಾಗ ಇಲ್ಲಿ ಸ್ಟೇಜಿಗೆ ಇರ್ಬೇಕಂದ್ರೆ ಅವರು ಕೊಟ್ಟಂತ ರೂಟ್ ಆಗಿರ್ಬೋದು, ಡೈರೆಕ್ಷನ್ಸ್ ಆಗಿರ್ಬೋದು, ಅವರು ಹೇಳಿಕೊಟ್ಟಂತ ಸಜೆಷನ್ಸ್ ಆಗಿರ್ಬೋದು. ಹಾಗೇನೆ ಇದೊಂದು ನಮ್ಮ ಬ್ಯಾಕ್ಗ್ರೌಂಡ್ ಟೀಮ್ ಅಂದ್ರೆ, ನಾ ಇವಾಗ ನಮ್ಮ ಸ್ಟೋರಿ ಇರೋದಂದ್ರೆ ಓನ್ಲಿ ನನ್ನ ಮುಂದ್ಗಡೆ ಫೇಸ್ ಇರುತ್ತೆ, ಬಟ್ ನನ್ನ ಹಿಂದ್ಗಡೆ ಏನ್ ವರ್ಕ್ ಮಾಡ್ತಾರಲ್ಲ ಮೇನ್ ಅವರಾಗಿರ್ತಾರೆ. ಪ್ರತಿಯೊಂದು ಸ್ಟೋರಿ ನಡಿಬೇಕಂದ್ರೆ ಜಸ್ಟ್ ನೀವು ವಿಡಿಯೋ ಒಳಗಡೆ ಅಷ್ಟೇ ನಾನು ನೋಡೋದು, ವಿಡಿಯೋದ ಹಿಂದ್ಗಡೆ ಏನ್ ನಡೀತಾ ಇದೆಯಲ್ಲ ಅದೇ MGR, ಅದು ರಿಯಲ್ MGR ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ದು ಬ್ಯಾಕ್ಗ್ರೌಂಡ್ ಟೀಮ್ ಇಂದೇ ಇದ್ರೆ ಇವತ್ತು MGR ಏನು ಇರಂಗಿಲ್ಲ. ಸೊ ಬ್ಯಾಕ್ಗ್ರೌಂಡ್ ಟೀಮ್ ಇಂದನೇ ಪ್ರತಿಯೊಂದು MGR ನಡೀತಾ ಇರೋದು. ಹಾಗೆ ಇನ್ನೊಂದು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಫಸ್ಟ್ ಟೀಮ್ ಆಫ್ MGR ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಫಸ್ಟ್ ಇದೆಯಲ್ಲ, 2017 ಫಸ್ಟ್ ನಾವು ನಮ್ಮ ಫಸ್ಟ್ ಸ್ಟೋರ್ನ ಓಪನ್ ಮಾಡಿದಾಗ ಒಂದು ಯೂನಿಟಿ ಅಂದರೆ ನಮ್ದೊಂದು ಫಸ್ಟ್ ಟೀಮ್, ಆ ಫಸ್ಟ್ ಟೀಮಲ್ಲಿ ಅಬ್ಸರ್ವ್ ಮಾಡಿದರೆ ಅದರಲ್ಲಿ ರೈಟ್ ಸೈಡ್ ಇರೋದು ಆನಂದ್ ಅಂತ ಹೇಳ್ಬಿಟ್ಟು, ಹಾಗೆ ಲೆಫ್ಟ್ ಸೈಡಲ್ಲಿ ಬಸ್ಸು ಅಂತ ಇದ್ದಾರೆ. ಸೊ ಆ ಒಂದು ಟೀಮ್ ಮೆಂಬರ್ಸ್ ಏನಿದಾರಲ್ಲ, ಇವತ್ತಿಗಾದರೂ 2017, 2018, 2019, 2020 ಅಂದರೆ ಸುಮಾರು 7 ವರ್ಷ ಆಯಿತು. 7 ವರ್ಷದ ಜರ್ನಿಯಲ್ಲಿ ಅಪ್ಸ್ ಆಗಿರ್ಬೋದು, ಡೌನ್ಸ್ ಆಗಿರ್ಬೋದು, ನಮಗೆ ಪೊಸಿಷನ್ ಹೆಂಗ್ ಮಾಡಿದಾವಂದ್ರೆ ಸುಮಾರು ವೆರೈಟೀಸ್ ಆಫ್ ಪ್ರಾಬ್ಲಮ್ಸ್ ಬಂದಿದೆ. ಬಟ್ ಆ ಪ್ರಾಬ್ಲಮ್ಸ್ಗೆ ನಾವು ಒಂದೇ ತರನಾಗಿ ರಿಸೀವ್ ಮಾಡಿದ್ದೀವಿ. ಇದು ಅಪ್ ಆಗಿರ್ಬೋದು, ಪ್ರತಿಯೊಂದು ಸ್ಟೇಜಲ್ಲಿ ಅವ್ರು ನನ್ನ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಆ ಒಂದು ಫಸ್ಟ್ ಲುಕ್ಕಲ್ಲಿ. ಸೊ ಅದೇ ತರನಾಗಿ ಇನ್ನೊಂದು ಪೋಸ್ಟ್ ಕಾಣ್ತಾ ಇದೆ, ಪಿಂಕ್ ಡಿಫ್ರೆಂಟ್. ಸೊ ಸ್ಟೀವ್ ಜಾಬ್ಸ್ನ ಅದು ಪೋಸ್ಟರ್ ಆಗಿರುತ್ತೆ. ಸ್ಟೀವ್ ಜಾಬ್ ಅವರು ಬರ್ನ್ ಆನ್ ಅಂದ್ರೆ ಹುಟ್ಟಿರೋದು 1955 ಅಲ್ಲಿ, ಅವರ ಡೆತ್ ಬಂದ್ಬಿಟ್ಟು 2011 ಅಲ್ಲಿ ಆಗಿರೋದು. ಸ್ಟೀವ್ ಜಾಬ್ ಯಾರಪ್ಪ ಅಂದ್ರೆ ಐಫೋನ್ ಫೌಂಡರ್. ಸ್ಟೀವ್ ಜಾಬ್ ಐಫೋನ್ ನ ಫೌಂಡರ್, ಐಫೋನ್ ನ ಕಣ್ಣು ಹಿಡಿದವರು. ಓಕೆನಾ, ಅವರಿಂದ ನಾವು ತುಂಬಾನೇ ಇನ್ಸ್ಪೈರ್ ಆಗಿದ್ದೀವಿ. ಅವರ ಒಂದು ನೀಟ್ನೆಸ್, ಕ್ಯಾಶ್ ಕೌಂಟರ್, ಕ್ಯಾಶ್ ಕೌಂಟರ್ ನಾವು ತುಂಬಾ ಯುನೀಕ್ ಆಗಿ ಡಿಸಿಪ್ಲಿನ್ ಆಗಿ ಇಟ್ಬಿಡಿ ಅಂದ್ರೆ ಬಹಳ ಏನು ಹೈಲೈಟೆಡ್ ಆಗಿ ಸುಮಾರು ಹೈಟ್ ಮಾಡೋದಾಗಲಿ ಆ ಥರ ಏನು ಮಾಡಿಲ್ಲ. ಯಾಕಂದರೆ ಕಸ್ಟಮರ್ ಇಲ್ಲಿ ಬಂದು ಇಂಟ್ರ್ಯಾಕ್ಟ್ ಮಾಡಬೇಕಾದ್ರೆ ದೇ ಫೀಲ್ ಫ್ರೀ, ಅವರಿಗೆ ಫೀಲ್ ಆಗಬೇಕು ಯಾವ ಥರ ಅಂದರೆ ಫ್ರೀ ಸ್ಪೇಸ್ ಇದೆಯಪ್ಪ ಅನ್ನೋ ಥರ ಫೀಲ್ ಆಗಬೇಕು ಅಂತ ಹೇಳ್ತು ಹೇಳ್ತೀನಿ. ಲೈಕ್ ಅಂದರೆ ಯಾವ ಥರ ಆಗಿರುತ್ತೆ ನಮ್ಮ ಸೈಡ್ ಕೂಡ ತುಂಬಾ ಫೇಲ್ಯೂರ್ಸ್ ಬಂದು ತುಂಬಾ ಪ್ರಾಬ್ಲಮ್ಸ್ ಮಾಡಿದ್ವಿ. ಗೈಸ್ ಇದೇ ತರನಾಗಿ 0 to 600+ K ಫಾಲೋವರ್ಸ್ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಆಗಿರೋದು. ಸೊ ಫೇಲ್ಯೂರ್ಸ್ ಯಾರಿಗೆ ಬರಂಗಿಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಬರ್ತವೆ. ಫೇಲ್ಯೂರ್ಸ್ ಇದ್ರೇನೆ ಸಕ್ಸಸ್ ನ ಜರ್ನಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ನಂತರ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಸೊ ಹಾಗೇನೆ ಇದು ಒಂದು ವಿಡಿಯೋ ಪಾಯಿಂಟ್ ಆಗಿದ್ದು, ಸ್ಮಾಲ್ ಜಲಕ್ ನಾನು ನಿಮ್ಗೆ ತೋರಿಸಿದೆ. ವ್ಯೂವರ್ಸ್ಗೋಸ್ಕರ ಒಂದು ಅಟ್ರಾಕ್ಟಿವ್ ಆಗಿರೋ ಟಿವಿ ನೀವು ಈ ತರ ಇಟ್ಟರೆ ಕಸ್ಟಮರ್ ವೇಟಿಂಗ್ ಮಾಡ್ತಿರ್ಬೇಕಾದ್ರೆ ಇದೊಂದು ವೇಟಿಂಗ್ ಹಾಲ್ ಅಂತ ನಾವು ಮಾಡಿದ್ದೀವಿ. ವೇಟಿಂಗ್ ಹಾಲಲ್ಲಿ ನೀವು ಈಸಿಯಾಗಿ ಕುಂತು ರೆಸ್ಟ್ ಮಾಡಿರೋದಷ್ಟೇ ಜಸ್ಟ್ ಸ್ಕೂಲಲ್ಲಿ. ಹಾಗೆ ನೀವು ರೆಸ್ಟ್ ಮಾಡ್ತಿರ್ಬೇಕಾದ್ರೆ ಒಂದು ಜಸ್ಟ್ ಈ ತರ ವ್ಯೂ ಹಾಕಿದ್ರೆ ನೀವು ನಿಮ್ಮ ಪ್ರಾಡಕ್ಟ್ನ ಶೋ ಮಾಡ್ದಂಗೆ ಆಗುತ್ತೆ, ನಿಮ್ಮ ಶಾಪಲ್ಲಿ ಏನೇನೆಲ್ಲ ಇದ್ದಾವೆ ಹಾಗೆ ನಿಮ್ಮ ವಿಡಿಯೋಸ್ ಕೂಡ ನೀವು ಈ ತರ ಎಲ್ಲ ಪ್ಲೇ ಮಾಡ್ಬೋದು. ಹಾಗೆ ಮ್ಯಾಕ್ ಬುಕ್ಸ್ ಕೂಡ ನಮ್ಮ ಎಂಟಿಆರ್ ಸ್ಟೋರ್ ನಿಮಗೆ ಅವೈಲೇಬಲ್ ನೋಡಿ ಸಿಗ್ತಾ ಇರುವಂಥದ್ದು, ಮ್ಯಾಕ್ ತಾ ಇರೋದು. ಹಾಗೆ ಕೌಂಟರ್ ನಾವು ಟೇಬಲ್ ಕೌಂಟರ್ ಆಗಿ ಮಾಡಿದ್ದೀವಿ. ಈ ಮ್ಯಾಕ್ ಬುಕ್ಸ್ ಆಗಿರ್ಬೋದು ಇವಾಗ ರೀಸೆಂಟ್ ಆಗಿ ನಾವು ಸ್ಟಾರ್ಟ್ ಮಾಡಿದೀವಿ, ಸೀರೀಸ್ ಕೂಡ ನಮ್ಮ ಸ್ಟೋರ್ ಅಲ್ಲಿ ಕೇಳ್ತಾ ಇದ್ರು ಕಸ್ಟಮರ್. ಹಾಗೆ ಸೆಕೆಂಡ್ ಫೋನ್ಸ್ ನ ಬಗ್ಗೆ ಅಂತ ನಿಮ್ಗೆ ಗೊತ್ತಿರೋ ಗೊತ್ತೇ ಇರೋದು, ಲೋಯೆಸ್ಟ್ ಪ್ರೈಸ್ ಅಲ್ಲಿ ಬೆಸ್ಟ್ ಫೋನ್ಸ್ ಇಲ್ಲಪ್ಪ ಅಂದ್ರೆ Thank you.
ನಾನು ಬರ್ತೀನಿ ನಿಮ್ಮ ಬುಕ್ಸ್ ಅಂಗಡಿ ಜೊತೆಗೆ. ಮೇಕ್ ಶೂರ್ ದಟ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಹಿಂಗ್ ಕ್ಲಿಕ್ ಮಾಡ್ತಿರೋ ಗೊತ್ತಿಲ್ಲ, ಏನಾದ್ರೂ ತಗೊಂಡು ಒಟ್ಟು ಕ್ಲಿಕ್ ಮಾಡ್ರಿ. ರೆಡ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಡ್ರಿ. ಲೇಟೆಸ್ಟ್ ಅಪ್ಲೋಡ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ವಿಡಿಯೋಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮಗೆ ಫಸ್ಟ್ ಆಗಿ ನೋಡ್ಲಿಕ್ಕೆ ಸಿಗ್ತವೆ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಲವ್ ಯು ಆಲ್. ಬೈ ಬೈ.